ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ, ನಾನು ಸಿಂಗಪೂರಿಂದ ಕನ್ನಡ ವ್ಲಾಗ್ಸ್ ಮಾಡ್ತೀನಿ. ನಾನು ನನ್ನ ಚಾನಲಲ್ಲಿ ಯೂಶ್ವಲಿ ಕುಕ್ಕಿಂಗ್ನ ತೋರಿಸ್ತೀನಿ. ಆದರೆ ನಾನಿವತ್ತು ನಿಮಗೆ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೌದು, ಸಿಂಗಪೂರಲ್ಲಿರುವಂಥ ಜುರಾಂಗ್ ಬರ್ಡ್ ಪಾರ್ಕ್ಗೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಬರ್ಡ್ ಪಾರ್ಕ್ ವಿಶೇಷತೆ ಏನಂತ ಹೇಳಿದ್ರೆ, ಇದು ಏಷ್ಯಾದಲ್ಲೇ ಲಾರ್ಜೆಸ್ಟ್ ಬರ್ಡ್ ಪಾರ್ಕಲ್ಲಿ ಒಂದು. ಆಮೇಲೆ ಇಲ್ಲಿ 3500 ಬರ್ಡ್ಸ್, 400 ಸ್ಪೀಷಿಯಸ್ ಇದೆ ಅಂತೆ. ಅದರಲ್ಲಿ 20% ಆಫ್ ಬರ್ಡ್ಸ್ ಇಟ್ಸ್ ಪ್ರಾಬಲಿ ಕ್ಲೋಸ್ ಟು ಎಕ್ಸ್ಟಿಂಕ್ಷನ್, ಅಂದರೆ ಅಳಿವಿನ ಅಂತರದಲ್ಲಿದೆ ಅಂತೆ. ಅವುಗಳನ್ನ ತುಂಬ ಎಕ್ಸ್ಟ್ರಾ ಕೇರ್ ತೊಗೊಂಡ್ಬಿಟ್ಟು ನೋಡ್ಕೊಡ್ತಾ ಇದ್ದಾರಂತೆ. ಸೊ ಬನ್ನಿ ನೋಡೋಣ ಬರ್ಡ್ ಪಾರ್ಕ್ ಹೆಂಗಿದೆ ಅಂತ ಹೇಳಿ. ನನ್ನ ಜೊತೆ ಜಾಯ್ನ್ ಆಗಿ ವಿಡಿಯೋನ ನೀವು ಎಂಜಾಯ್ ಮಾಡಿ.
ಸೊ ನೋಡಿದ್ರಲ್ಲ, ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ಬರ್ಡ್ ಪಾರ್ಕ್ ಬಂದು ಏಷ್ಯಾದಲ್ಲೇ ಲಾರ್ಜೆಸ್ಟ್ ಬರ್ಡ್ ಪಾರ್ಕಲ್ಲಿ ಒಂದು. ಮತ್ತು ಸಿಂಗಪುರ್ಗಿರೋ ಎಕ್ಸ್ಟ್ರೀಮ್ ವೆದರ್ಗೆ ಇಲ್ಲಿರೋ ಪಕ್ಷಿಗಳನ್ನು ತುಂಬ ಕೇರ್ ತೊಗೊಂಡು ನೋಡ್ಕೊಳ್ತಾರಂತೆ. ಅದೇ ಅಲ್ವಾ ಪ್ರಾಣಿ ಪಕ್ಷಿಗಳಿಗೂ ಬೇಕಾಗಿರೋದು, ಎಕ್ಸ್ಟ್ರಾ ಕೇರ್ ಆ್ಯಂಡ್ ಲವ್. ಮತ್ತು ಇದೇ ಥರ ಇನ್ನೊಂದು ವಿಡಿಯೋ ಜೊತೆ ಇನ್ನೊಂದು ಸರಿ ಸಿಗೋಣ. ಅಂಟಿಲ್ ದೆನ್ ಕೀಪ್ ವಾಚಿಂಗ್ ಮಸಾಲಾ ಮನೆ ಕನ್ನಡ ವ್ಲಾಗ್ಸ್. ಥ್ಯಾಂಕ್ ಯು.